ಹಾಯ್ ಫ್ರೆಂಡ್ಸ್, ಈ ವಾಸ್ ಕಿಚನ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಮಾಡ್ತಾ ಇದ್ದೇನೆ ಕೆಮ್ಮು ಮತ್ತು ಕಫಕ್ಕೆ ಮನೆಮದ್ದು. ಒಂದು ಟೀ ಸ್ಪೂನ್ ಕರಿಮೆಣಸು, ಜೇನುತುಪ್ಪ. ನಾನಿಲ್ಲೀಗ ಕರಿಮೆಣಸನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾನು ಹುಡಿ ಮಾಡ್ತಾ ಇದ್ದೇನೆ. ಇದು ಈ ರೀತಿ ಚೆನ್ನಾಗಿ ಹುಡಿಯಾಗಬೇಕು. ಇದನ್ನು ನಾನೊಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ. ಇದು ಮೂವರಿಗೆ ಮಾಡಿ ಇದರಲ್ಲಿ ತಿನ್ಬೋದು. ಇದು ಕೆಮ್ಮಿಗೆ ಮತ್ತು ಕಫಕ್ಕೆ ತುಂಬ ಒಳ್ಳೆಯದು. ಇದು ಮನೆಯಲ್ಲೇ ಮಾಡಿ ನಿಮಗೆ ಈಸಿಯಲ್ಲಿ ಮಾಡಿ ಇದು ತಿನ್ನುವಂತಹ ಮದ್ದು. ಇದು ತುಂಬಾ ಒಳ್ಳೆಯದು ಕಫಕ್ಕೆ ಮತ್ತು ಕೆಮ್ಮಿಗೆ. ನೋಡಿ, ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಒಂದಿಷ್ಟು ನೋಡಿ, ಈ ರೀತಿ ನಾನಿಲ್ಲಿ ಸ್ಪೂನಿಗೆ ಹಾಕ್ತಾ ಇದ್ದೇನೆ. ನೋಡಿ, ನಾನು ಜೇನುತುಪ್ಪವನ್ನು ಸಹ ಅಷ್ಟೇ ತೆಗೆದುಕೊಂಡಿದ್ದೇನೆ. ಇದರ ಮೇಲೆ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಈಗ ನೋಡಿ, ಇದನ್ನು ಈ ರೀತಿ ಮಿಕ್ಸ್ ಮಾಡಬೇಕು ಕೈಯಲ್ಲೇ. ನೋಡಿ, ಈ ಬೆರಳಿಂದ ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇದನ್ನು ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಇದೇ ಬೆರಳಿಂದ ನೋಡಿ ಈ ರೀತಿ ತೆಗೆದುಕೊಂಡು ನಾಲಿಗೆಗೆ ಹಾಕಿ ನಾವು ಇದನ್ನು ಚೆನ್ನಾಗಿ ತಿನ್ನಬೇಕು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ತೆಗೆದುಕೊಂಡು ಬಾಯೊಳಗೆ ಹಾಕಿ ತಿನ್ನಬೇಕು. ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದು ತಿಂದ ಮೇಲೆ ಒಂದು 20 ನಿಮಿಷ ನಾವು ನೀರು ಸಹ ಕುಡಿಬಾರ್ದು ಮತ್ತು ಏನು ತಿನ್ನಬಾರ್ದು. ಆಗ ಇದು ಒಳ್ಳೆ ಎಫೆಕ್ಟ್ ಆಗಿರುತ್ತೆ.